ಸರಿ ಟಿಕೆಟು ಅದು ಇದು ಎಲ್ಲ ಆಗಕ್ಕೂ ಮುಂಚೆನೆ ಕಾಂಗ್ರೆಸ್ ನಾಯಕರು ನಿಮ್ಮ ಜೊತೆ ಸಂಪರ್ಕದಲ್ಲಿ ಇದ್ರು ಅಂತ. ಯಾಕಂದ್ರೆ ಅವ್ರಿಗೆ ಅವತ್ತೇನೆ ಒಂದು ಫೀಲಿಂಗ್ ಇತ್ತು, ರಮೇಶ್ ಜಾರಕಿಹೊಳಿ ಲಕ್ಷ್ಮಣ್ ಸವದಿ ಅವ್ರಿಗೆ ಟಿಕೆಟ್ ಸಿಗ್ಲಿಕ್ಕೆ ಬಿಡೋದಿಲ್ಲ, ಹಾಗಾಗಿ ಲಕ್ಷ್ಮಣ್ ಸವದಿ ಅವ್ರಿಗೆ ಬೇಸರ ಆಗುವಂತ ಸಾಧ್ಯತೆಗಳಿದೆ, ಕರ್ಕೊಳ್ಳೋದ್ರಿಂದ ಪಕ್ಷಕ್ಕೂ ಅನುಕೂಲ ಇದೆ, ಹಾಗಾಗಿ ನಾವು ಇವಾಗಲೇ ಸಂಪರ್ಕ ಮಾಡೋಣ. ಸರಿ ಇವತ್ತಿಗೆ ನೀವು ಅದ್ರ ಬಗ್ಗೆ ಮಾತನಾಡಬಹುದು ಅಂತ ಅನ್ಕೊಂಡು ಈ ಪ್ರಶ್ನೆ ಕೇಳ್ತೀನಿ. ಇಸ್ ಇಟ್ ಬಹಳ ಬಹಳ ಸತ್ಯವಾಗಿರ್ತಕ್ಕಂಥ ಪ್ರಶ್ನೆ ಕೇಳಿದ್ರಿ. ನಿಜವಾಗ್ಲೂ ಹೇಳ್ತೀನಿ, ನಾನು ಕಾಂಗ್ರೆಸ್ಗೆ ಹೋಗ್ತೀನಿ ಅಂತ ನನ್ನ ಕನಸು ಕೂಡ ಬಿಟ್ಟಿದ್ದೀನಿ. ಅವತ್ತವರು ನಿಮ್ಮ ಜೊತೆ ಸಂಪರ್ಕದಲ್ಲಿದ್ದರು? ಇರಲಿಲ್ಲ, ಮಾಡಿರಲಿಲ್ಲ. ನನ್ನ ಜೊತೆಗೆ ಸಂಪರ್ಕದಲ್ಲೂ ಇರಲಿಲ್ಲ, ನಾನು ಕಾಂಗ್ರೆಸ್ಗೆ ಹೋಗ್ತೀನಿ ಅನ್ನೋಂಥ ಕನಸು ನನಗಿರಲಿಲ್ಲ. ಇದು ಬೈ ಆಕ್ಸಿಡೆಂಟ್ ಅಂತ ಹೇಳ್ಕೊ, ಇದೊಂದು ಆಕ್ಸಿಡೆಂಟ್ ಕೇಸ್ ಅಂತಲೇ ಹೇಳಬೇಕು. ಆದರೆ ನಾನೇನು ನಂಬ್ಕೊಂಡಿದ್ದೆನಲ್ಲ, ನನ್ನಂಥ ಪ್ರಾಮಾಣಿಕ ಕಾರ್ಯಕರ್ತನ ಸೆಂಟ್ರಲ್ ನಾಯಕರು ಹೇಗೆ ಬಿಡ್ತಾರೆ ಅನ್ನುವಂಥ ಒಂದು ಅಚಲವಾದ ನಂಬಿಕೆ ಇತ್ತು. ನನ್ನಂಥವನ್ನ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತನ ಪಕ್ಷ ಬಿಟ್ಟು ಕೊಡೋದಿಲ್ಲ, ಅದು ನನ್ನ ತಾಯಿ ಇದ್ದಂಗೆ. ತಾಯಿ ಯಾವಾಗೂ ಮಗನಿಗೆ ವಿಷ ಕೊಡೋದಿಲ್ಲ ಅಂತಕ್ಕಂಥ ಒಂದು ಅಚಲವಾಗಿರ್ತಕ್ಕಂಥ ನಂಬಿಕೆ ಇತ್ತು. ಆ ನಂಬಿಕೆ ಸುಳ್ಳಾದ ಮೇಲೆ, ಖುಷಿ ಆದಮೇಲೆ ನಾನು ಎರಡನೇ ಕಡೆಗೆ ಆಲೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿ. ಆವಾಗ ನನಗೆ ಅವತ್ತಿಗೆ ಅನೌನ್ಸ್ ಆದಮೇಲೆ ಕಾಂಗ್ರೆಸ್ ಮುಖಂಡರು ಸಂಪರ್ಕ ಮಾಡಿದ್ರು, ನೀವು ಬರಬೇಕು ನಮ್ಮ ಪಕ್ಷಕ್ಕೆ, ತೀರ್ಮಾನ ಮಾಡಲ್ಲ ಈ ಸದ್ಯಕ್ಕೆ, ಫಸ್ಟ್ ನನ್ನ ಕ್ಷೇತ್ರದ ಜನರ ಅಭಿಪ್ರಾಯ ಸಂಗ್ರಹ ಮಾಡ್ತೀನಿ, ನನ್ನ ಕ್ಷೇತ್ರದ ಜನರ ಒಪ್ಪಿಗೆ ಪಡ್ಕೋತೀನಿ, ಅವ್ರು ಯಾವ ದಿಕ್ಕಿಗೆ ತೋರಿಸ್ತಾರೋ ಆ ದಿಕ್ಕಿಗೆ ಹೋಗ್ತೀನಿ. ಭಾಳಷ್ಟು ಜನ ಪಕ್ಷೇತರ ಮಾಡಬೇಕೋ, ಜೆ ಡಿ ಎಸ್ಗೆ ಹೋಗಬೇಕೋ, ಕಾಂಗ್ರೆಸ್ಗೆ ಹೋಗಬೇಕು ಅಂತಕ್ಕಂಥ ಚರ್ಚೆ ಸುಮಾರು 8 ದಿವಸ ಬಿಟ್ಟಿದೆ. ನೀವೆಲ್ಲರೂ ಆಲೋಚನೆ ಮಾಡಿಕೊಂಡು ಒಂದು ತೀರ್ಮಾನಕ್ಕೆ ಬಂದು ನಾನು ಸಭೆ ಕರಿತೀನಲ್ಲ, ಆವಾಗ ನಿಮ್ಗೆ ತೀರ್ಮಾನ ಹೇಳ್ರಿ ಅಂತ ಹೇಳಿ. ನಾನು ಕಾಂಗ್ರೆಸ್ಗೆ ಹೋಗಬೇಕು ಅಂತಕ್ಕಂಥದ್ದು ಕಲ್ಪನೆಯೂ ಇರಲಿಲ್ಲ. ಯಾವಾಗ ಅನೌನ್ಸ್ ಆಯ್ತಲ್ಲ ಅವತ್ತು ನಾನು ಆಲೋಚನೆ ಮಾಡಿದ್ದು ಪಕ್ಷೇತರ ಮಾಡಿದರೆ ಹೇಗೆ ಅಂತ. ಆವಾಗ ಜನ ಎಲ್ಲ ಹೇಳಿದ್ದು ನನಗೆ, ಪಕ್ಷೇತರ ಮಾಡಿ ಗೆಲ್ತೀರಾ, ಇನ್ನೊಮ್ಮೆ ಮತ್ತೆ ನೀವು ಮತಭಿಕ್ಷೆ ಇಲ್ಲಿ ಜನರ ಮಧ್ಯದಲ್ಲಿ ಮತಭಿಕ್ಷೆ ಬೇಡಬೇಕು, ಅಲ್ಲಿ ಮತ್ತೆ ಕಾರ್ಯಗಳ ಬಗ್ಗೆ ಭಿಕ್ಷೆ ಬೇಡ್ತಕ್ಕಂಥದ್ದು ಆಗಬಾರ್ದು, ಅದು ರಾಷ್ಟ್ರೀಯ ಪಕ್ಷ ಆಗುತ್ತೆ, ಕಾಂಗ್ರೆಸ್ಗೆ ಹೋಗಬೇಕು ಅಂತಕ್ಕಂಥ 95% ಜನ ನನಗೆ ಸಲಹೆ ಕೊಟ್ಟಿದ್ದು ಕಾಂಗ್ರೆಸ್. ಸರ್, ಇವತ್ತು ಚರ್ಚೆ ಆಗ್ತಿರುವಂಥದ್ದು ಲಕ್ಷ್ಮಣ್ ಸವದಿ ಅವರು ಕಾಂಗ್ರೆಸ್ ಸೇರಿರೋದ್ರಿಂದ ಕಾಂಗ್ರೆಸ್ಗೆ ಇದರಿಂದ ಬೆನಿಫಿಟ್ ಜಾಸ್ತಿನೋ ಅಥವಾ ಲಕ್ಷ್ಮಣ್ ಸವದಿ ಅವ್ರಿಗೆ ಬೆನಿಫಿಟ್ ಜಾಸ್ತಿನೋ? ಎರಡೂ ಇದೆ, ನನ್ನಿಂದ ಪಕ್ಷಕ್ಕೂ ಲಾಭ ಇದೆ, ಪಕ್ಷದಿಂದ ನನಗೂ ಲಾಭ. ಯಾವ ಪ್ರಮಾಣದಲ್ಲಿ ಅಂತ ಕೇಳ್ಬೋದು ಸರ್, ಯಾರಿಗೆ ಜಾಸ್ತಿ ಲಾಭ ಇದೆ ನೋಡಿ. ಇಲ್ಲಿ ಉಪಚುನಾವಣೆ ಆದಂಥ ಸಂದರ್ಭದಲ್ಲಿ, ನಾನೇ ಚುನಾವಣೆ ಮಾಡಿದಂಥ ಸಂದರ್ಭದಲ್ಲಿ ಸೋತಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿಗೆ 60,000 ಮತಗಳು ಬಿದ್ದು BJPಗೆ 1,00,000 ಮತ ಬಿದ್ದು, ಹೆಚ್ಚು ಕಡಿಮೆ. ಆ 60,000 ಮತಗಳು ಇವತ್ತು ನನಗೆ ಅನಾಯಾಸವಾಗಿ ಬರ್ತಕ್ಕಂಥದ್ದು ನನಗೆ ಲಾಭನೇ. ನನ್ನಿಂದ ಬೇರೆ ಬೇರೆ ಕ್ಷೇತ್ರದಲ್ಲಿ ನನ್ನ ಅಭಿಮಾನಿಗಳಿರ್ಬೋದು, ನನ್ನ ನಂಬಿರ್ತಕ್ಕಂಥ ಕಾರ್ಯಕರ್ತರಿರ್ಬೋದು, ನನ್ನ ಬಗ್ಗೆ ಅತ್ಯಂತ ಪ್ರೀತಿ ಇರ್ತಕ್ಕಂಥ ಜನ ಇರ್ಬೋದು, ಅವರೆಲ್ಲರೂ ಇವತ್ತು ಭಾರತೀಯ ಜನತಾ ಪಕ್ಷ ಬಂದುಬಿಟ್ಟು ಕಾಂಗ್ರೆಸ್ಗೆ ಹೋಗ್ತಾರೆ. ಒಂದು ಸಬ್ಜೆಕ್ಟ್ ನಿಮಗೊಂದು ಸ್ಯಾಂಪಲ್ ಹೇಳ್ತೀನಿ. ನಾನು ಬಸವ ಕಲ್ಯಾಣ ಉಪಚುನಾವಣೆ ಮಾಡಿದ್ದೆ, 15 ದಿವಸದ ನೆಂಟದು, ಬರೀ 15 ದಿವಸದ ನೆಂಟ. ಅಲ್ಲಿ 2 ಜಿಲ್ಲಾ ಪಂಚಾಯತಿಯಲ್ಲಿ ನಾನು ಕಾರ್ಯ ಮಾಡ್ತಿದ್ದೆ, 2 ಜಿಲ್ಲಾ ಪಂಚಾಯತಿಯಲ್ಲಿ ಸೋಮಣ್ಣ ಮಾಡ್ತಿದ್ರು, 2 ಜಿಲ್ಲಾ ಪಂಚಾಯತಿಯಲ್ಲಿ ಬೊಮ್ಮಾಯಿ ಅವ್ರು ಮಾಡ್ತಿದ್ರು. 3 ಜನ ನನ್ನ ನೇತೃತ್ವದಲ್ಲಿ ಅಲ್ಲಿ ಬಸವ ಕಲ್ಯಾಣ ಗೆಲ್ಸ್ಲಿಕ್ಕೆ ಹೋದಾಗ ಬರೀ 15 ದಿವಸದ ನನ್ನ ಅವರ ನೆಂಟು ಅದು ಎಷ್ಟು ಮಟ್ಟಿಗೆ ಗಟ್ಟಿಯಾಗಿತ್ತು ಅಂದರೆ, ಮೊನ್ನೆ ನಾನು BJPಯನ್ನು ಬಿಟ್ಟು ಕಾಂಗ್ರೆಸ್ ಸೇರಿದಾಗ ಭಾಳಷ್ಟು ಜನ ನೀವು ಬಸವ ಕಲ್ಯಾಣಕ್ಕೆ ಬರಬೇಕು, ನಿಮ್ಮ ಸಮ್ಮುಖದಲ್ಲಿ ನಾವು ಪಕ್ಷ ಬಿಟ್ಟು ನಾವು ಕಾಂಗ್ರೆಸ್ ಸೇರ್ತೀವಿ ಅಂತೇಳಿ. ಸಮಯ ಸಿಗಲಿಲ್ಲ. ಕೊನೆಗೆ ಅವ್ರು ಏನು ಮಾಡಿದ್ರು ಗೊತ್ತಾ, 2 KSRTC ಬಸ್ಗಳನ್ನು ತೊಗೊಂಡು 100 ಜನ ಇಲ್ಲೇ ಬಂದು ನನ್ನ ಸಮ್ಮುಖದಲ್ಲಿ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಪಕ್ಷ ಸೇರಿ ಬಸವ ಕಲ್ಯಾಣದ ಅಭ್ಯರ್ಥಿನ ಗೆಲ್ಸ್ಲಿಕ್ಕೆ ಹೋಗಿದ್ದಾರೆ. ನನ್ನ ಜಾತಿಯವರಲ್ಲ ಅವರು. ಅದನ್ನೇ ಕೇಳೋನಿದ್ದೆ ಸರ್ ನೆಕ್ಸ್ಟ್. ನನ್ನ ಜಾತಿಯವರಲ್ಲ ಅವರು, ಲಿಂಗಾಯತರು ಅಲ್ಲ, ಮರಾಠ ಮತ್ತು SC ಜನಾಂಗದ ಸಮಾಜ. ಲಕ್ಷ್ಮಣ್ ಸವದಿ ಎಲ್ಲಿ ಹೋಗ್ತಾನಲ್ಲ, ಒಂದು 10-6 ಜನರನ್ನು ಸ್ನೇಹಿತರನ್ನು ಗಳಿಸುವಂಥ ಒಂದು ಆ ಭಗವಂತ ನನಗೊಂದು ಶಕ್ತಿ ಕೊಟ್ಟಿದ್ದಾನೆ, ಒಂದು ಬುದ್ಧಿಯನ್ನು ಕೊಟ್ಟಿದ್ದಾನೆ.